हेलो नमस्ते फ्रेंड्स, वेलकम टू माय यूट्यूब चैनल टेक वर्ल्ड विद प्रणिका। फ्रेंड्स, इवत्तिन वीडियो साकष्टु जन विद्यार्थी केळ्ता इद्दरु रैत विद्यानिधि मुख्यमंत्री रैत विद्यानिधि होस शिष्यवेतन योजने तरलिक्के एसएसपी मुखांतर आनलाइन मुखांतर अर्जी सल्लिसिद्रु। बट आ अर्जीन डीटेल्स नोडि ईग एसएसपी नल्लि केळ्ता इल्ल, याके केळ्ता इल्ल मत्ते अदु याके केळ्ता इल्ल मत्ते याव तर अप्लिकेशन हाकबेकु मत्ते लास्ट डेट यावाग अंत साकष्टु जन विद्यार्थिगळु कमेंट मूलक कमेंट केळ्ता इद्दरु। सो अवरिगेल्लरिगू कूड ओंदु डीटेल्स हेळक्के इष्टपडता इद्दीनि। अदेनप्प अंद्रे मुख्यमंत्री रैत विद्यानिधि स्कॉलरशिपोस्कर अप्लिकेशन हाकुवंत विद्यार्थिगळिगे लास्ट डेट यावाग मत्ते याव तर सल्लिसोदु अंत तिळिसिकोड्ता होग्तीनि। वीडियोन कोणारोणक्के ट्राई माडि, हागे निमगे इष्ट आद्रे ओंदु लाइक माडि, शेर माडि, सब्सक्राइब माडि। आंड फस्ट नम्म चानल टू टैप द बेल ऐकान प्रेस माडि, ईग सब्सक्राइब टन क्लिक माडि। फ्रेंड्स, निमगेल्ल गोत्तिरंगे मुख्यमंत्री रैत विद्यानिधि स्कॉलरशिप मान्य मुख्यमंत्री बसवराज बोम्मई अवरु दिनांक 28/7/2021 ऐनप्प अंद्रे इदन्न घोषणे माडिद्रु। इदर प्रकार एनप्प अंद्रे एल्ला रैतर मक्कळिगे कूड इर्रेस्पेक्टिव आफ् कैटगरी आंड इर्रेस्पेक्टिव आफ् और इनकम लिमिट ऐन कूड़ा स्कॉलरशिप को आ स्कॉलरशिप अमौंट कूड़ा मेंशन 2,500 मत 5,000 5,500 7,000 8,000 मत 10,000 11,000 अंत क्लियर कट आगे मेंशन हुड़ग मत हुड़गियर सेपरेट आगे 500 रूपये जास्ती है 1,000 रूपये हेच्चे बट इल कंडीशन कूड़ा हाकू अमेंगे गोतिर आलरे ऐनपे स्कॉलरशिप अप्लाई कूड़ा नहीं एल्ला स्कॉलरशिप अप्लाई माडिदाग यादरू ओंदु स्कॉलरशिप गे रैतर योजनेयल्ली यादरू ओंदु शिष्यवेतनक्के मात्र एनप्प अंद्रे नीवु अर्हर इर्तीरा। अंद्रे नीवु एरडु मूरु स्कॉलरशिप गे अप्लाई माडिद्रू कूड एनप्प अंद्रे ओंदे स्कॉलरशिप न मात्र पडेयुत्तीरा। ई शिष्यवेतन अप्प अंद्रे यावुदे ओंदु कोर्स न सेमेस्टर शैक्षणिक वर्षक्के इदु लिमिट इल्ल, एल्ला कोर्स गे कूड अप्लिकेबल आगुत्ते। बट अदे अंद्रे पोस्ट मेट्रिक आगिरबेकु अंत कोट्टिद्रु। सो अदाद्मेले साकट जन विद्यार्थिगळु केळ्ता इद्दरु रैत मुख्यमंत्री रैत विद्यानिधि स्कॉलरशिप गे अर्जि सल्लिसलिक्के 2021-22 स्कॉलरशिप ना अप्लिकेशन हाकिद्रु। बट अदर लास्ट डेट यावागा लास्ट डेट मुगिद होगिदेया एनु मत्ते नम्म आलरेडि ईग नावु तोरिस्ता इल्ल नावु एसएसपी नल्लि अप्लिकेशन हाक्ता इरबेकाद्रे इदक्के एनु अंत केळिद्रु। सो अदु नोडि निमगे एल्ल रैत मक्कळु विद्यार्थी वेतन एनप्प अदर रैत विद्यानिधि स्कॉलरशिप गे अप्लिकेशन हाकलिक्के ssp.postmatric.karnataka.government गे मात्र एनंद्रे नीवु भेटि नीडि ई कार्यक्रम शिष्यवेतनक्के नीवु नोंदायिसिकोळ्ळबहुदु मत्ते अर्जिनू कूड पडेकोबहुदु। इदर बग्गे हेच्चिन माहिति कूड एनंद्रे ई टोल फ्री नंबर कूड कोट्टिद्दारे 1800-425-3553 अंत एनु ई नंबर कोट्टिद्दारल्ल ई नंबर कूड नीवु हेच्चिन माहिति कूड पडेकोबहुदु उचित करे माडि अंत कूड कोट्टिद्दरु। सो हागाद्रे बनि फ्रेंड्स, एसएसपी नल्लि याके तोरिस्ता इल्ल एनु नोडि फ्रेंड्स, नीवु एसएसपी नल्लि अर्जिन हाक्ता इरबेकाद्रे नोडि निमगे ओंदु क्लियर कट आगि कोट्टिद्दारे 2021-22 सालनल्लि अप्लिकेशन हाकबेकु अंतिद्दीरा। ಈ ಮುಂಚೆ ತೋರಿಸ್ತಾ ಇದ್ದು ಹೋದ ಅಕ್ಟೋಬರ್ ನವೆಂಬರ್ವರೆಗೂ ಕೂಡ ತೋರಿಸ್ತಾ ಇತ್ತು, ನವೆಂಬರ್ ನಲ್ಲೂ ಕೂಡ ಕೆಲವು ದಿನ ತೋರಿಸ್ತಾ ಆಮೇಲೆ ತೋರಿಸ್ತಾನೆ ಇಲ್ಲ, ಫ್ರೂಟ್ ಸೈಡ್ ಏನ ತೋತಾ ಇಲ್ಲ ಅಂತ ಹೇಳ್ತಾ ಇದ್ರು। ನೋಡಿ ಫ್ರೆಂಡ್ಸ್, ಅವರು ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ, ನೀವು ಸ್ಟಡಿ ಡೀಟೇಲ್ಸ್, ಪರ್ಸನಲ್ ಡೀಟೇಲ್ಸ್, ಕ್ಯಾಶ್ ಡೀಟೇಲ್ಸ್ ಇವನ್ನೆಲ್ಲ ಮುಂಚೆ ಅಂದ್ರೆ ರೈತ ವಿದ್ಯಾನಿ ಸ್ಕಾಲರ್ಶಿಪ್ ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಫ್ರೂಟ್ ಸೈಡ್ ಕಂಪಲ್ಸರಿ ಮಾಡಿದ್ರು, ಮತ್ತೆ ಅದರ ಜೊತೆಗೆ ಆಧಾರ್ ನಂಬರ್ ಕೂಡ ಕಂಪಲ್ಸರಿ ಮಾಡಿದ್ರು। ಲೇಬರ್ ಕಾರ್ಡ್ ಅಪ್ಲೈ ಮಾಡೋರಿಗೆ ಏನಪ್ಪ ಅಂದ್ರೆ ಲೇಬರ್ ಐಡಿ ಕಾರ್ಡ್ ಡೀಟೇಲ್ಸ್ ಕೂಡ ಕಂಪಲ್ಸರಿ ಮಾಡಿದ್ರು। ಬಟ್ ಆದ್ರೆ ಏನಂದ್ರೆ ಈಗ ಅದು ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ, ಏನಂದ್ರೆ ಫ್ರೂಟ್ ಸೈಡ್ ಏನ ಜನರೇಟ್ ಮಾಡ್ಕೊಂಡು ನಾವು ರೈತರ ಮಕ್ಕಳು ಇದ್ರು ಕೂಡ ನಮಗೆ ಫಾರ್ಮರ್ಸ್ ರಿಜಿಸ್ಟ್ರೇಷನ್ ಯೂನಿಫೈಡ್ ಇಂಟರ್ಫೇಸ್ ಇನ್ ಟ್ರ್ಯಾಕಿಂಗ್ ಸಿಸ್ಟಮ್ ಐಡಿ ನಮಗೆ ಗೊತ್ತಾಗ್ತಾ ಇಲ್ಲ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಕೊಡ್ತಕ್ಕಂತ ಈ ಪರ್ಟಿಕ್ಯುಲರ್ ಐಡಿ ನಮಗೆ ಗೊತ್ತಾಗ್ತಾ ಇಲ್ಲ। ಸೋ ಹಾಗಾಗಿ ಏನಪ್ಪ ಅಂದ್ರೆ ಒಂದು ಮೀಟಿಂಗ್ ನ ಮಾಡ್ಕೊಂಡಿದ್ದಾರೆ ಕೃಷಿ ಇಲಾಖೆ ಆಯುಕ್ತರು ಮತ್ತೆ ಎಲ್ಲಾ ಪಿಯು ಕಮಿಷನರ್ ಪಿಯು ಡೈರೆಕ್ಟರ್ ಗಳು ಇರಬಹುದು, ಕಾಲೇಜ್ ಆಫ್ ಎಜುಕೇಶನ್ ಡೈರೆಕ್ಟರ್ ಇರಬಹುದು, ಕಾಲೇಜ್ ಆಫ್ ಎಜುಕೇಶನ್ ಕಮಿಷನರ್ ಇರಬಹುದು, ಹೈಯರ್ ಎಜುಕೇಶನ್ ಕಮಿಷನರ್ ಎಲ್ಲರೂ ಕೂಡ ಮೀಟಿಂಗ್ ಮಾಡ್ಕೊಂಡು ಏನು ಮಾಡಿದ್ದಾರೆ ಅಂದ್ರೆ ಫ್ರೂಟ್ಸ್ ಐಡಿ ಅನ್ನೋದು ಏನಿದೆ ಅಲ್ಲ ಇದನ್ನ ತೆಗೆದು ಹಾಕಿದ್ದಾರೆ। ತೆಗೆದು ಹಾಕಿ ನಿಮ್ಮ ತಂದೆ ತಾಯಿ ನೋಡಿ ಇಲ್ಲಿ ಐದರ್ ಶುಡ್ ಬಿ ದ ಸ್ಟೂಡೆಂಟ್ ಆಫ್ ಫಾದರ್ ಆರ್ ಮದರ್, ನಿಮ್ಮ ತಂದೆ ಅಥವಾ ತಾಯಿ ಆಧಾರ್ ಕಾರ್ಡ್ ಡೀಟೇಲ್ಸ್ ಗಳು ಅಂದ್ರೆ ಆಲ್ರೆಡಿ ನಿಮ್ಮ ಹೊಲದ ಅಥವಾ ಜಮೀನು ಉತ್ತಾರ ಅಂತ ಏನು ಕರೀತಾರೆ ಅದಕ್ಕೆ ಲಿಂಕ್ ಆಗಿರ್ತವೆ। ಸೋ ಆ ಲಿಂಕ್ ಆಗಿರತಕ್ಕಂತ ಆಧಾರ್ ಕಾರ್ಡ್ ನಂಬರ್ ಡೀಟೇಲ್ಸ್ ನೇ ಅವರು ಏನು ಮಾಡ್ತಾರೆ ಅಂದ್ರೆ ಪೇರೆಂಟ್ ಡೀಟೇಲ್ಸ್ ನ ಆಡ್ ಮಾಡೋದ್ರ ಮುಖಾಂತರ ತಗೋಬೇಕು ಅಂತ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿರೋದ್ರಿಂದ ಏನಪ್ಪ ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳ ತಂದೆ ತಾಯಿಗಳು ನಿಮ್ಮ ತಂದೆ ತಾಯಿ ಹೆಸರಿನಲ್ಲಿ ಏನಾದರೂ ಜಮೀನು ಇತ್ತಪ್ಪ ಅಂದ್ರೆ ಅವರು ಆಟೋಮ್ಯಾಟಿಕ್ಲಿ ಏನಂದ್ರೆ ಸ್ಕಾಲರ್ಶಿಪ್ ಗೆ ಎಲಿಜಿಬಲ್ ಇರ್ತೀರ। ನೀವು ಸೆಪರೇಟ್ ಆಗಿ ಅಪ್ಲಿಕೇಶನ್ ಹಾಕೋ ಕ್ರೈಟೀರಿಯಾನೇ ಅಥವಾ ಪ್ರಶ್ನೆನೇ ಬರೋದಿಲ್ಲ, ಇದನ್ನ ಕ್ಲಿಯರ್ ಆಗಿ ಹೇಳ್ತಾ ಇದೀನಿ। ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು ನಮ್ದು ಹಂಗಾರ ಲಾಸ್ಟ್ ಡೇಟ್ ಯಾವಾಗ, ಎಸ್ಎಸ್ಪಿ ದು ಯಾವಾಗ ಲಾಸ್ಟ್ ಡೇಟ್ ಇದೆಯಲ್ಲ ಸೇಮ್ ಅದೇ ಲಾಸ್ಟ್ ಡೇಟು ರೈತ ವಿದ್ಯಾರ್ಥಿ ಸ್ಕಾಲರ್ಶಿಪ್ ಕೂಡ ಅಪ್ಲಿಕೇಬಲ್ ಆಗುತ್ತೆ, ಇದನ್ನ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದೀನಿ। ಸಾಕಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರು ಏನಪ್ಪಾ ಅಂದ್ರೆ ಸರ್ ಮುಂಚೆ ಎಲ್ಲ ಫ್ರೂಟ್ಸ್ ಐಡಿ ತೋರಿಸ್ತಾ ಇದ್ದಿಕ್ಕೆ ತೋರಿಸಿ ನೋಡಿ ಫ್ರೆಂಡ್ಸ್, ಇದನ್ನ ತೆಗೆದು ಹಾಕಿದ್ದಾರೆ ಫ್ರೂಟ್ಸ್ ಐಡಿ ಇರೋದಿಲ್ಲ ಇನ್ನು ಮುಂದೆ। ಯಾಕೆ ಇರೋದಿಲ್ಲ ಅಂದ್ರೆ ನಿಮ್ಮ ತಂದೆ ತಾಯಿನಲ್ಲಿ ಆಲ್ರೆಡಿ ಏನಂದ್ರೆ ಡೀಟೇಲ್ಸ್ ಗಳು ಇರ್ತಾವೆ, ಲ್ಯಾಂಡ್ ಡೀಟೇಲ್ಸ್ ಗಳು ಆಧಾರ್ ನಂಬರ್ ಗೆ ಲಿಂಕ್ ಆಗಿಬಿಟ್ಟಿರ್ತವೆ। ಆ ಉತ್ತಾರ ಅಂತ ಏನು ಕರೀತಿರಲ್ಲ ಆ ಉತ್ತಾರದ ಜೊತೆ ನಿಮ್ಮ ಹೊಲದ ಉತ್ತಾರದ ಜೊತೆ ಆಧಾರ್ ನಂಬರ್ ನಿಮ್ಮ ತಂದೆ ಅಥವಾ ತಾಯಿ ಹೆಸರಿನ ಜಮೀನು ಇರ್ತಲ್ಲ ಅದು ಲಿಂಕ್ ಆಗಿರ್ತಲ್ಲ। ಸೊ ಹಾಗಾಗಿ ಏನಂದ್ರೆ ಮುಂದೆ ನೀವು ನಿಮ್ಮ ಫ್ರೂಟ್ ಸೈಡ್ ನ ಸೆಪರೇಟ್ ಆಗಿ ಎಂಟ್ರಿ ಮಾಡಿ ಡೀಟೇಲ್ಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆಧಾರ್ ಡೀಟೇಲ್ಸ್ ನೇ ಅವ್ರ ಮುಖಾಂತರ ಗೊತ್ತಾಗಿಬಿಟ್ಟಿರುತ್ತೆ। ಸೊ ಆಧಾರ್ ಡೀಟೇಲ್ಸ್ ನೇ ಅವರು ತಗೊಂಡಿದ್ರೆ ಅಂದ್ರೆ ಆಟೋಮ್ಯಾಟಿಕ್ಲಿ ನಿಮ್ಮ ತಂದೆ ತಾಯಿ ಆಧಾರ್ ಡೀಟೇಲ್ಸ್ ನಂಬರ್ನಲ್ಲೇ ನೀವೇನಂದ್ರೆ
ನೀವು ರೈತರ ಮಕ್ಕಳು ಹೌದಲ್ಲ ಅಂತ ನಾವು ವೆರಿಫೈ ಮಾಡಿಬಿಡುತ್ತೆ. ಸೋ ಹಾಗಾಗಿ ನೀವು ರೈತರ ಮಕ್ಕಳು ಇದ್ರೆ ಅಂದ್ರೆ ಅಲ್ಲಿಗೆ ಫಾರ್ವರ್ಡ್ ಆಗುತ್ತೆ. ರೈತರ ಮಕ್ಕಳು ಇಲ್ಲ ಅಂದ್ರೆ ನಿಮ್ದು ಯಾವುದು ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಬಲ್ ಆಗಿದ್ರೆ ಆ ಅಪ್ಲಿಕೇಬಲ್ಗೆ ಅಪ್ಲಿಕೇಶನ್ ಹೋಗುತ್ತೆ. ಸೋ ಎರಡಕ್ಕೂ ಎಲಿಜಿಬಲ್ ಇದ್ರೆ ಎರಡಕ್ಕೂ ಕೂಡ ನೀವು ಅಪ್ಲಿಕೇಶನ್ ಹಾಕೋಬಹುದು. ನಿಮ್ದು ಇರ್ರೆಸ್ಪೆಕ್ಟಿವ್ ಆಫ್ ನಿಮ್ಮ ರಿಲಿಜನ್ ಇರಬಹುದು, ಹಿಂದೂ ಜನರಲ್ ಕ್ಯಾಟಗರಿ ಇದ್ರೆ ಅವರಿಗೆ ಮ್ಯಾಕ್ಸಿಮಮ್ ಏನಪ್ಪ ಅಂದ್ರೆ ರೈತ ವಿದ್ಯಾನಿ ಸ್ಕಾಲರ್ಶಿಪ್ ಜಾಸ್ತಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಜನರಲ್ ಕ್ಯಾಟಗರಿ ಅವರಿಗೆ ಇನ್ಕಮ್ ಲಿಮಿಟ್ ಇರೋದಿಲ್ಲ. ಹಾಗಾಗಿ ಅವರು ರೈತ ವಿದ್ಯಾನಿ ಸ್ಕಾಲರ್ಶಿಪ್ ಕೂಡ ಅಪ್ಲಿಕೇಶನ್ ಹಾಕೊಂಡ್ರೆ ಅವರು ಜಾಸ್ತಿ ಅವರಿಗೆ ಸ್ಕಾಲರ್ಶಿಪ್ ಬರೋ ಚಾನ್ಸಸ್ ಇರುತ್ತೆ. ಬಟ್ ಕ್ಯಾಟಗರಿ ಅವರಿಗೆ ಏನಪ್ಪ ಅಂದ್ರೆ ಎಸ್ಎಸ್ಪಿ ನಲ್ಲಿ ಜಾಸ್ತಿ ಅಮೌಂಟ್ ಬರ್ತಾ ಇರುತ್ತೆ. ಹಾಗಾಗಿ ಏನಪ್ಪ ಅಂದ್ರೆ ಅವರು ಜಾಸ್ತಿ ಅಮೌಂಟ್ ಅವರು ತೋರಿಸ್ಕೊತಾ ಹೋಗಬಹುದು. ಹಾಗಾಗಿ ಏನಪ್ಪ ಅಂದ್ರೆ ವಿದ್ಯಾರ್ಥಿಗಳು ನೀವು ಯಾವುದೇ ಒಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಸ್ಎಸ್ಪಿ ಲಾಸ್ಟ್ ಡೇಟ್ ಯಾವತ್ತಿದೆಯಲ್ಲ, ಸೋ ಅವತ್ತೇ ನಿಮಗೆ ಏನಪ್ಪ ಅಂದ್ರೆ ರೈತ ವಿದ್ಯಾನಿ ಸ್ಕಾಲರ್ಶಿಪ್ ಡೀಟೇಲ್ಸ್ ಎರಡು ಕೂಡ ಇದೆ ಫ್ರೆಂಡ್ಸ್. ಇದನ್ನ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ. ನೀವು ಯಾವುದೇ ಕೋರ್ಸ್ ಓದ್ತಾ ಇದ್ರು ಕೂಡ ಪೂ ಅಂದ್ರೆ ಎಸ್ಎಸ್ಎಲ್ಸಿ ನಂತರ ಯಾವುದೇ ಕೋರ್ಸ್ ಓದ್ತಾ ಇದ್ರು ಕೂಡ ನೀವು ಎಲಿಜಿಬಲ್ ಇದ್ದೀರಾ. ಹಾಗಾಗಿ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಯಾವ ಕೋರ್ಸ್ ಓದ್ತಾ ಇದ್ರೆ ಆ ಕೋರ್ಸ್ನ ಡೀಟೇಲ್ಸ್ನ ಎಂಟ್ರಿ ಮಾಡ್ಕೊಳ್ಳಿ. ಮತ್ತು ಅದರ ಜೊತೆಗೆ ನಿಮಗೆ ನಿಮ್ಮ ತಂದೆ ತಾಯಿಯ ಪೇರೆಂಟ್ಸ್ ಆಧಾರ್ ನಂಬರ್ನ ಎಂಟ್ರಿ ಮಾಡಿದರೆ ಮಾತ್ರ ನೀವೇನಪ್ಪ ಅಂದರೆ ರೈತ ವಿದ್ಯಾನಿ ಸ್ಕಾಲರ್ಶಿಪ್ಗೆ ನೀವು ಹೋಗ್ಬೋದು. ಇದರ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಯಾರ್ಯಾರು ವಿದ್ಯಾರ್ಥಿಗಳು ಇನ್ನೂ ಕೂಡ ಅಪ್ಲಿಕೇಶನ್ ಹಾಕಿಲ್ಲ, ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಲಾಸ್ಟ್ ಡೇಟ್ನು ಕೂಡ ಈ ತಿಂಗಳ 31ನೇ ತಾರೀಕು ಎಕ್ಸ್ಟೆಂಡ್ ಮಾಡಿದ್ದಾರೆ, ಅಂದರೆ ಡಿಸೆಂಬರ್ 31, 2021 ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇನ್ನೂ ಕೂಡ ಎಕ್ಸ್ಟೆಂಡ್ ಆಗುತ್ತೆ ನೋಡಿ. ಆಲ್ರೆಡಿ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ. ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಎರಡು ಇದ್ರೂ ಕೂಡ ನಿಮಗೆ ವೆಲ್ಫೇರ್ ಲೇಬರ್ ಡಿಪಾರ್ಟ್ಮೆಂಟಿಗೆ ಹೋಗುತ್ತೆ. ಜನರಲ್ ಕ್ಯಾಟಗರಿ ಇದ್ದರೆ ಅವರಿಗೆ ಜಾಸ್ತಿ ಏನಪ್ಪ ಅಂದರೆ ನಿಮಗೆ ನೋಡಿ ಎರಡು ಇದ್ದಾಗಲೂ ಕೂಡ ನಿಮಗೆ ಅಂದರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಜನರಲ್ ಕ್ಯಾಟಗರಿ ಅವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಲೇಬರ್ ಡಿಪಾರ್ಟ್ಮೆಂಟ್ ಇತ್ತಂದರೆ ಅದಕ್ಕೆ ಫಾರ್ವರ್ಡ್ ಆಗುತ್ತೆ. ಸೊ ಜಾಸ್ತಿ ಜನರಲ್ ಮೆರಿಟ್ ಕ್ಯಾಟಗರಿ ಇರುತ್ತೆ. ಮತ್ತು ಒ ಬಿ ಸಿ ಕ್ಯಾಟಗರಿಯವರು ಕೂಡ ಬರುತ್ತೆ. ಅಂದರೆ ನಿಮಗೆ ಒಂದೇ ಸ್ಕಾಲರ್ಶಿಪ್ ಬರೋದ್ರಿಂದ ಎಸ್ ಎಸ್ ಪಿನಲ್ಲಿ ಅಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಒ ಬಿ ಸಿ ಕ್ಯಾಟಗರಿ ಇರ್ಬೋದು, ಆ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಿಂದ ಏನಂದರೆ ನಿಮಗೆ ಜಾಸ್ತಿ ಅಮೌಂಟ್ ಬರೋದ್ರಿಂದ ನಿಮಗೆ ಅದನ್ನು ಮಾತ್ರ ಕೊಡ್ತಾರೆ. ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಸಿಗೋದಿಲ್ಲ. ಹಾಗಾಗಿ ಯಾವುದೇ ಒಂದು ಅಪ್ಲಿಕೇಶನ್ ಹಾಕಿದ್ರು ಕೂಡ ಎಲ್ಲ ಅಪ್ಲಿಕೇಶನ್ ಕ್ಲಬ್ ಮಾಡಿ ಒಂದರಲ್ಲೇ ತೊಗೊತಾ ಇರೋದ್ರಿಂದ ನಿಮಗೆ ಏನಪ್ಪ ಅಂದರೆ ಯಾವುದಾದ್ರು ಒಂದು ಸ್ಕಾಲರ್ಶಿಪ್ ಅದು ಏನಪ್ಪ ಅಂದರೆ ಜಾಸ್ತಿ ಇರ್ತಕ್ಕಂಥ ಅಮೌಂಟ್ನ ಸ್ಕಾಲರ್ಶಿಪ್ಪು ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಯಾರು ವಿದ್ಯಾರ್ಥಿಗಳು ಕೂಡ ನಾನು ಹಂಗಾರೆ ಸ್ಕಾಲರ್ಶಿಪ್ಪು ಅಲ್ಲಿ ರೈತ ವಿದ್ಯಾನಿಧಿಗೆ ನಾನು ಅಪ್ಲೈ ಮಾಡಿದ್ದೆ, ರೈತ ವಿದ್ಯಾನಿಧಿ ಬರುತ್ತೋ ಇಲ್ಲ ಅಂತ ಕೇಳ್ತಾ ಇದ್ರು. ಸೊ ಬರುತ್ತೆ ಫ್ರೆಂಡ್ಸ್, ಯಾರು ವರಿ ಮಾಡ್ಕೋಬೇಡಿ ಅಂತ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಿಮ್ಗೆ ಆಲ್ರೆಡಿ ರೈತ ವಿದ್ಯಾನಿಧಿಗೆ ಯಾವುದೇ ಒಂದು ಇನ್ಕಮ್ ಲಿಮಿಟ್ ಇಲ್ಲ ಅಂತ ಇನ್ನೊಂದು ಸಾರಿ ರಿಪೀಟ್ ಮಾಡ್ತಾರೆ. ಸೊ ಯಾರ್ಯಾರು ವಿದ್ಯಾರ್ಥಿಗಳು ಕೂಡ ಇನ್ನೂ ಕೂಡ ಅಪ್ಲೈ ಮಾಡಿಲ್ಲ, ಈ ಕೂಡಲೇ ಎಸ್ ಎಸ್ ಪಿಗೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಮೇನ್ ಅಂತಂದರೆ ನಿಮ್ಮ ತಂದೆ ತಾಯಿ ಪೇರೆಂಟ್ ಡೀಟೇಲ್ಸ್ನ ನೀವು ಕಂಪಲ್ಸರಿಯಾಗಿ ಎಂಟ್ರಿ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ಎಂಟ್ರಿ ಮಾಡ್ಕೊಳ್ಳಿಲ್ಲ ಅಂದರೆ ನಿಮ್ಮದು ಯಾವುದೇ ಒಂದು ಕಾರಣಕ್ಕೂ ಕೂಡ ಸ್ಕಾಲರ್ಶಿಪ್ಪು ಬರೋದಿಲ್ಲ. ಇದನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಯಾರ್ಯಾರು ವಿದ್ಯಾರ್ಥಿಗಳು ಕೂಡ ಎಲಿಜಿಬಲ್ ಇದ್ದೀರಾ, ಎಲ್ಲ ವಿದ್ಯಾರ್ಥಿಗಳು ಕೂಡ ನಿಮ್ಮ ತಂದೆ ತಾಯಿ ಆಡ್ ಪೇರೆಂಟ್ ಡೀಟೇಲ್ಸ್ ಅಂತ ಇದೆಯಲ್ಲ, ಸೊ ಇಲ್ಲಿ ನೀವೇ ಅಂದರೆ ನಿಮ್ಮ ಹೆತ್ತವರ ಮಾಹಿತಿನ ಎಂಟ್ರಿ ಮಾಡಬೇಕು. ತಂದೆ ತಾಯಿ ಇಬ್ಬರು ಮಾಹಿತಿ ಇದ್ದರೆ ಇಬ್ಬರು, ಒಬ್ಬರೇ ಇದ್ದರೆ ಒಬ್ಬರು. ನೋಡಿ ಫ್ರೆಂಡ್ಸ್, ಇದರ ಕಂಪಲ್ಸರಿ ಎಂಟ್ರಿ ಮಾಡೋದ್ರಿಂದ ನೀವು ರೈತ ವಿದ್ಯಾರ್ಥಿಗೆ ಎಲಿಜಿಬಲ್ ಇರ್ತಾರೆ. ಇಬ್ಬರು ಇಲ್ಲಾಂದರೆ ನಿಮ್ಮ ಗಾರ್ಡಿಯನ್ ಯಾರ್ ಡೀಟೇಲ್ಸ್ ಎಂಟ್ರಿ ಮಾಡ್ತಾರೆ, ಅವ್ರ ಹೆಸರಲ್ಲಿ ಜಮೆ ಇದ್ದರೆ ಅವಾಗ ನಿಮ್ಗೆ ರೈತ ವಿದ್ಯಾರ್ಥಿ ಸ್ಕಾಲರ್ಶಿಪ್ ಆಟೋಮೆಟಿಕ್ಲಿ ಫಾರ್ವರ್ಡ್ ಆಗುತ್ತೆ. ಎಲ್ಲ ಸ್ಕಾಲರ್ಶಿಪ್ ಕೂಡ ಎಸ್ ಎಸ್ ಪಿನಲ್ಲೇ ಮಾತ್ರ ಅಪ್ಲೈ ಮಾಡಬೇಕು. ಇದನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ತಿಳಿಸಿರ್ತಾ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದ ವಿಡಿಯೋ.